ಇದು ನಮ್ಮದು ಸ್ಮಾಲ್ ಫಾರ್ಮ್. ಇದು ನಾವು ಒಂದು 10 ತಿಂಗಳ ಹಿಂದೆ ಮರಿಗಳನ್ನ ತಂದಿದ್ದು ಎಳಗಾಕಾಗಗಳು. ಈಗ ಸುಮಾರು ಒಂದು 18ರಿಂದ 25 kg ತನಕ ತೂಕ ತೂಗುತ್ತವೆ ಇವು. ಇದು ನನ್ನ ಸ್ಮಾಲ್ ಫಾರ್ಮ್ದು ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಹಾಗೆ ಹವ್ಯಾಸಕ್ಕಾಗಿ ಇದು ನಾನು 3,000 ಕೊಟ್ಟು ಹಸಿರು ಬ್ರೀಡ್ ಕೋಡಿ ಬ್ರೀಡ್ಗೋಸ್ಕರ ತಗೊಂಡು. ಇದು ಸುಮ್ಮನೆ ಹೊರಾಂಗಣ, ನಮ್ಮದು ಶೆಡ್ಡಿಂದು ಹೊರಾಂಗಣ. ಸುತ್ತಲೂ ಫೆನ್ಸಿಂಗ್ ಹಾಕಿ ಆಡುಗಳು ಓಡಾಡಕ್ಕೆ ಬಿಟ್ಟಿದ್ದೀವಿ. ಕುರಿಗಳು ಮಾತ್ರ, ಆ ಟಗರುಗಳು ಮಾತ್ರ ಕೂಡ ಹಾಕ್ತೀವಿ ನಾವು. ಫಸ್ಟು ಒಂದು ಬ್ಯಾಚಲ್ಲಿ ನಮ್ಮ ಹತ್ರ ಶೆಡ್ ಮಾಡಿದಾಗ 25 ಮರಿ ಆಡುಗಳು ತಂದಿದ್ದು. ಸೊ ಅವೆಲ್ಲ ಮಾರಿ ಈಗ ನಮ್ಮ ಹತ್ರ ಕೇವಲ ಒಂದು 5 ಮಾತ್ರ ಉಳಿಸ್ಕೊಂಡಿದ್ದೀವಿ. ಈಗ ಸಾಯಂಕಾಲ 4 ಗಂಟೆ. ಹಾಲು ಕರೆಯೋಕ್ಕೋಸ್ಕರ ಹಸುಗಳನ್ನ ಮೈ ತೊಳಿತಾ ಇದ್ದೀವಿ. ಇದೊಂದು ಹಸುಗಳೆಲ್ಲ ಮೈ ತೊಳಿತೀವಿ. ಈಗ ಸದ್ಯಕ್ಕೆ ನಮ್ಮ ಹತ್ರ ಒಂದು 12 ಹಸುಗಳಿವೆ. ಅದರಲ್ಲಿ 3 ಪ್ರೆಗ್ನೆಂಟ್ ಇದೆ. ಸೊ ಆಲ್ಮೋಸ್ಟ್ ಅವ್ರ ಹತ್ರ ಎರಡು ಪರಿಷ್ಕಾರ, ಮಿಕ್ಕಿದ್ದೆಲ್ಲ ಆಲ್ಮೋಸ್ಟ್ 3-4 ಮಂತ್ ಹಸುಗಳೇ. ನಾವು ಓವರ್ ವಾಷರ್ನ ಯೂಸ್ ಮಾಡ್ತೀವಿ ಹಸುಗಳನ್ನ. ಓವರ್ ವಾಷರ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ. ಹಸುಗಳು ಮೈ ತೊಳೋದಕ್ಕೆ ಸ್ವಲ್ಪ ಕೆಲಸ ಈಸಿ ಆಗುತ್ತೆ. ಮ್ಯಾಟಿಂದ ಸಗಣಿ ಹೊಡೆಯೋದಕ್ಕೆ ಸ್ವಲ್ಪ ಹಿಂಕಾರ ಆಗ್ತದೆ. ಹಾಗೆ ನಾರ್ಮಲಾಗಿ ಬೋರ್ವೆಲ್ ಅಂದ್ಕೊಂಡು ತುಂಬ ನೀರು ವೇಸ್ಟ್ ಆಗುತ್ತೆ. ಇನ್ನೊಂದು ಏನಂದರೆ ಸ್ವಲ್ಪ ನಮಗೆ ನೀರನ್ನ ಇದು ವೆಚ್ಚ ಕಮ್ಮಿ ಆಗುತ್ತೆ. ಮತ್ತು ಹಸುಗಳನ್ನ ಕ್ಲೀನಾಗಿ ತೊಳಿಬೋದು, ಮೈ ತೊಳಿಬೋದು. ನಾವು ಶೆಡ್ಡು ಅಷ್ಟು ತುಂಬ ಸಿಂಪಲಾಗಿ ಕಟ್ಟಿದ್ದೀವಿ. ಬರೀ ತಗಡು ಮತ್ತು ಇದರಿಂದ ಕಟ್ಟಿದ್ದೀವಿ. ಮತ್ತು ಯಾವುದೇ ಥರ ಏನು ಕವರ್ ಮಾಡಿಲ್ಲ. ಗಾಳಿ ಕೂಡ ಕ್ಲೀನಾಗಿ ಹೋಗುತ್ತೆ. ಶೇಡ್ ನೆಟ್ ಹಾಕಿರೋ ಕಾರಣದಿಂದ ಗಾಳಿ ಆ ಕಡೆಯಿಂದ ಬಂದಿರೋ ಗಾಳಿ ಕ್ಲೀನಾಗಿ ಪಾಸ್ ಆಗುತ್ತೆ. ಸೊ ಯಾವುದೇ ಥರ ಏನು ಗಬೆ ಅಂತೂ ಹೊಡೆಯಲ್ಲ ಶೆಡಲ್ಲಿ. ಈಗ ಹಾಲು ಕರಿತಾ ಇದ್ದೀವಿ. ಹಸುಗಳೆಲ್ಲ ಮೈ ತೊಳ್ತಾ ಇದ್ದೀವಿ, ಹಾಲು ಕರಿತಾ ಇದ್ದೀವಿ.
ಅರ್ಧ ಎಕರೆ ಸೂಪರ್ ನೈಪರ್ ಹಾಕಿದ್ದೀವಿ ಇಲ್ಲಿ ಇವತ್ತವು. ಸೊ ಇನ್ನೊಂದವು ಈಗ ಹೊಸ್ದಾಗಿ ಈಗ ಹಾಕಿದ್ದೀವಿ, ಅಲ್ಗೋ ಇನ್ನೊಂದು ವಿಡಿಯೋ ತೋರಿಸ್ತೀನಿ ನೋಡಿ. ಸೂಪರ್ ನೈಪರ್ ಆಗಿರೋ ಕಾರಣದಿಂದ ನಮಗೆ ಸ್ವಲ್ಪ ಮೇವಿನ ಕೊರತೆ ಸ್ವಲ್ಪ ಕಮ್ಮಿ, ಅಂದರೆ ಇಂಗಿಸುತ್ತೆ, ಕೊರತೆನ ಇಂಗಿಸುತ್ತೆ. ಸೊ ಇದು ಏಕೆಂದರೆ ನಮಗೆ ಕುಯ್ದಷ್ಟು ಬೇಗ ಬರುತ್ತೆ. ಸೊ ಒಂದು ತಿಂಗಳಿಗೆ ನಿಮಗೆ 30ರಿಂದ 45 ದಿನ ಒಳಗಡೆ ಒಂದು ಬ್ಯಾಚು ಸೂಪರ್ ನೈಪರ್ ಬರುತ್ತೆ. ಸೊ ನಾವು ಹಳೆ ಇದು ಕೆಂಪು ಕಡ್ಡಿಗಿಂತ ಸೂಪರ್ ನೈಪರ್ ಬೆಸ್ಟ್. ಈಗಿನ ನೀವು ಹೈನುಗಾರಿಕೆ ಮಾಡಬೇಕಂದ್ರೆ ಸೂಪರ್ ನೈಪರ್ನ ಸಜೆಸ್ಟ್ ಮಾಡ್ತೀನಿ ಬೇಕಾದ್ರೆ. ಇದು ನಮ್ಮ ಹೊಲದ ಮೇಲೆ ಯಾರೋ ಕಣ ಅಂದರೆ ನಮ್ಮನ್ನು ಇವರು ಕಣ ಮಾಡೋದಕ್ಕೋಸ್ಕರ ಸಾರಿಸಿದ್ದಾರೆ. ಇದು ನಾನು ಇಲ್ಲಿ ಶೆಡ್ನ ಮುಂದೆ ನಮ್ಮದು ಒಂದು ಅರ್ಧ ಎಕರೆ ಜಮೀನಿದೆ, ಅದರಲ್ಲಿ ನಾವು ಒಂದು 20 ಕುಂಟೆ ಸೂಪರ್ ನೈಪರ್ ಹಾಕಿದ್ದೀವಿ. ಟೋಟಲ್ ನಮ್ಮದು 2 ಎಕರೆ ಇದ್ದು ನಾವು ಅದರಲ್ಲಿ ಒಂದು ಎಕರೆಯಷ್ಟು ಸೂಪರ್ ನೈಪರ್ ಹಾಕಿದ್ದೀವಿ. ಸೊ ಇದು ರೋಡ್ಸು ನಮ್ಮದು ಇದೊಂದು 20 ಕುಂಟೆಯಲ್ಲಿ ರೋಡ್ಸ್ ಇದೆ. ಆಡು ಮತ್ತು ಹಸುಗಳ್ಗೆ ಕರುಗಳಿಗೆ ಆಗುತ್ತೆ. ಇದು ಎಲ್ಲ ಜವಳ ಚೆಲ್ಲಿದ್ದೀವಿ. ಕೆಲವು ಒಂದು 2-3 ತುಂಡಕ್ಕೆ ಸಾಲು ಜೋಳ ಹಾಕಿದ್ದೀವಿ, ಮಿಕ್ಕಿದಕ್ಕೆಲ್ಲ ಹಾಗೆ ಜವಳನ ಎರಚಿದ್ದೀವಿ. ಸೊ ನೀರಾವರಿಗೋಸ್ಕರ ಸಣ್ಣ ಸ್ಪ್ರಿಂಕ್ಲರ್ಗಳನ್ನ ಅಳವಡಿಸಿದ್ದೀವಿ. ಇದು ನೋಡ್ತಾ ಇರ್ಬೋದು, ಇದು ಫಸ್ಟ್ ಬ್ಯಾಚ್ ಕೂದಿರೋದು ಸೂಪರ್ ನೈಪರು. ಸೊ ನಾವು ಟೋಟಲ್ 3 ಅಡಿ ಡಿಸ್ಟೆನ್ಸ್ ಕೊಟ್ಟು ಕಡ್ಡಿ ಹಾಕಿದ್ದೀವಿ. ಸೊ ಇದನ್ನ ಫಸ್ಟ್ ಟೈಮ್ ಕುಯ್ತಾ ಇದ್ದೀವಿ. ಜವಳ ಜೊತೆ ಮಿಕ್ಸ್ ಮಾಡಿ ಹಚ್ಚಿದ್ದು ಚೆನ್ನಾಗಿ ಬಂದಿದೆ. ಈಗ ಇದನ್ನ ಜಸ್ಟ್ ಜವಳ ಚೆಲ್ಲಿದ್ದು ಮೊನ್ನೆ ಚೆಲ್ಲಿದ್ದೀವಿ. ಈಗ ಮೊಳಕೆ ಆಗಿದೆ, ಸ್ಪ್ರಿಂಕ್ಲರ್ ಹಾಕಿದ್ದೀವಿ. ಇದಕ್ಕೆ ಸಾಲು ಜೋಳ ಹಾಕಿದ್ದೀವಿ, ಇದಕ್ಕೂ ಸ್ಪ್ರಿಂಕ್ಲರ್ ಹಾಕಿದ್ದೀವಿ. ಮತ್ತು ಹಾಗೆ ಮುಂದಕ್ಕೆ ಹೋದರೆ ಒಂದು 20 ಕುಂಟೆಯಲ್ಲಿ COFS ಹಾಕಿದ್ದೀವಿ. ನಿಮ್ಗೆ ಗೊತ್ತಿರುವ COFS ಕುಯ್ದರೆ ಬರ್ತಾನೆ ಇರುತ್ತೆ. ಇದರಲ್ಲೇ ನಾವು ಇದು 3ನೇ ಬ್ಯಾಚ್ ಕುಯ್ತಾ ಇರೋದು. ಸೊ ಚೆನ್ನಾಗಿ ಬರುತ್ತೆ ಕುಯ್ದು. ನಾವು ಚೆನ್ನಾಗಿ ಸ್ವಲ್ಪ ಹಸುವಿನ ಗೊಬ್ಬರ ಮತ್ತು ಕೊಟ್ಟಿಗೆ ಗೊಬ್ಬರ ಪ್ಲಸ್ DAP ಯೂರಿಯಾ ಮಿಕ್ಸ್ ಮಾಡಿ ಹಾಕ್ತಾಯಿದ್ದಾರೆ. ಸೊ ಕರೆಕ್ಟಾಗಿ 30 ಡೇಸ್ಗೆ ಒಂದೊಂದು ಬ್ಯಾಚ್ ಬರ್ತಾಯಿದೆ ಇದು COFS. ಸ್ವಲ್ಪ ಮೇವು ಚೆನ್ನಾಗಿ ಒದಗ್ತದೆ COFS ಅಲ್ಲಿ, ಅಂದರೆ ಸ್ವಲ್ಪ ಲಾರ್ಜ್ ಸ್ಕೇಲಲ್ಲಿ ಹಾಕೋಬೇಕು. ಮೇವು ಚೆನ್ನಾಗಿ ನಮ್ಗೆ ಒದಗ್ತದೆ ಇದು.